ಎಲ್ಲ ಹೊಡಿತಾರಣ್ಣ, ನಾನು ಬರಲ್ಲ. ಏನು ಹೊಡಿಯಲ್ಲ ನಿನಗೆ, ಇನ್ನು ಮುಂದೆ ಸ್ಕೂಲ್ಗೆ ಹೋಯ್ತೀಯ ತಾನೆ, ಇನ್ನು ಮೇಲಿಂದ ಚೆನ್ನಾಗಿ ಓದಬೇಕು, ನೋಡ್ತೀನಿ. ಹಾಂ, ನನಗೇನು ಓದೋಕ್ಕಾಗಲ್ಲ ಅಣ್ಣ. ಯಾವತ್ತು ಕನಸು ಯಾವಾಗಲೂ ದೊಡ್ಡದಾಗಿರಬೇಕು, ಆಸೆ ಪಟ್ಟವೇ ಕಳೆದು ಬಿಡಬಾರ್ದು. ಹಾಂ, ಮನೆ ಕಡೆ ತುಂಬ ಕಷ್ಟ ಅಣ್ಣ. ಎಷ್ಟೇ ಕಷ್ಟ ಇದ್ರು ನೀವು ಅದನ್ನ ನಿಂತು ಎದುರಿಸ್ಬೇಕು. ತಪ್ಪಿಸ್ಕೊಂಡು ಹೊರಟೋದ್ರೆ ಯಾವತ್ತೂ ಅದು ಬಿಡೋದಿಲ್ಲ, ಹಿಂಬಾಲಿಸ್ತಾನೆ ಇರುತ್ತೆ. ನೋಡು, ಇವರೆಲ್ಲ ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಕಷ್ಟಪಡ್ತಾರೆ, ಯಾಕೆ ಯಾರತ್ತೂ ಜಾಸ್ತಿ ಓದಿಲ್ಲ. ವಿದ್ಯೆ ಎಲ್ಲದಕ್ಕಿಂತ ದೊಡ್ಡ ಆಸ್ತಿ. ನೀನು ಯಾವತ್ತೂ ಕಲಿತಾ ಇರಬೇಕು, ಮೊದಲು ಚೆನ್ನಾಗಿ ಓದತ್ ಕಲಿ. ನೀವು ಓದ್ ಚೆನ್ನಾಗಿದ್ರೆ ನಿಮ್ಮ ಊರವ್ರು ಬೆಲೆ ಕೊಡ್ತಾರೆ ಕಣ ನಿನಗೆ. ಅದು ಬಿಟ್ಬಿಟ್ಟು ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ರೆ ಅವನ ಬೆಲೆ ಕೊಡ್ತಾನೆ. ಇವೆಲ್ಲ ಬಿಟ್ಬಿಟ್ಟು ನೀ ಚೆನ್ನಾಗಿ ಓದಿ ಪೊಲೀಸೋ ಇಲ್ಲ IAS-ಓ ಇಲ್ಲ ಯಾವುದೋ ಒಳ್ಳೆ ಕೆಲಸ ತಗೋಬೇಕು. ನೀನು ಎಲ್ಲರಿಗೂ ಸಹಾಯ ಮಾಡ್ಬೋದು, ಆಗ ಎಲ್ಲರೂ ನಿನ್ನ ಥರ ಆಗಬೇಕು ಅಂತ ಆಸೆ ಪಡ್ತಾರೆ.